ನಮಸ್ಕಾರ ವೀಕ್ಷಕರೇ, ನಾನು ಅಬ್ದುಲ್ ಸಾದ್ ಬಾಯ್. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪ್ರೈಮ್ 24x7 ಕನ್ನಡ ವಾಹಿನಿ. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ. ಬೆಳಗಾವಿ ಸುವರ್ಣಸೌಧದ ಅಧಿವೇಶನದ ಬಿಡುವಿನ ವೇಳೆಯಲ್ಲಿ ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಆದ ಶ್ರೀ ಆರೋಗ್ಯ ಜ್ಞಾನೇಂದ್ರ ಅವರೊಂದಿಗೆ ಸುವರ್ಣಸೌಧ ಯಶಸ್ಸು, ಪೊಲೀಸ್ ಇಲಾಖೆಯ ಸಮಸ್ಯೆಗಳು ಹಾಗೂ ಗಡಿಖ್ಯಾತೆ ಉಪಟಳ ಹೀಗೆ ಹಲವು ವಿಷಯಗಳ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸರಾಜ್ ಮುಕ್ತವಾಗಿ ಸಂದರ್ಶನ ಮಾಡಿದರು. ವಿಶೇಷವಾಗಿ ಸುವರ್ಣ ವಿಧಾನಸೌಧ ಬೆಳಗಾವಿಯ ಒಂದು ಕೊನೆ ದಿನದ ಒಂದು ಅಧಿವೇಶನ ಸಾಕಷ್ಟು ಒಂದು ರೀತಿ ಯಶಸ್ವಿಯಾಗಿ ಸಾಕಷ್ಟು ಕಾನೂನು ಚೌಕಟ್ಟುಗಳು ಯಾವುದೇ ರೀತಿ ತೊಂದರೆ ಆಗದಂತೆ ನಿರ್ವಹಿಸಿದರೆ ಈ ಬಗ್ಗೆ ಸ್ವತಃ ಗೃಹ ಸಚಿವರಾಗಿರ್ತಕ್ಕಂಥ ಶ್ರೀ ಅರ್ಘ ಜ್ಞಾನೇಂದ್ರ ಸಾಹೇಬರು ಸಿಕ್ಕಿದ್ದಾರೆ. ಸರ್, ಒಂದು ರೀತಿ ಯಶಸ್ವಿಯಾಗಿ ಒಂದು ರೀತಿ ಮುಕ್ತಾಯ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗಳು ನಡೆದಿದ್ದಾವೆ, ಏನು ಹೇಳಿಕ್ ಬಯಸ್ತೀರಾ ಸರ್? ಖಂಡಿತ, ಈ ಭಾಗದ ಕನ್ನಡಿಗರ ಸಂಕಷ್ಟಗಳ ಬಗ್ಗೆ ಬೆಳಕು ಚೆಲ್ಲಿಕ್ಕಾಗಿಯೇ ಇಲ್ಲೊಂದು ವಿಧಾನಸೌಧ ಕಟ್ಟಿದ್ದೀವಿ ಮತ್ತು ಇಲ್ಲಿ ಆ ಬಗ್ಗೆ ಚರ್ಚೆಗಳು ಕೂಡ ನಡೀಬೇಕು ಅನ್ನುವಂಥ ವಿಶ್ವಾಸದಿಂದ ಇಲ್ಲಿ ವಿಧಾನಸಭಾ ಅಧಿವೇಶನವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಬಹಳ ದೊಡ್ಡ ಖರ್ಚು ಬರ್ತದೆ ಇಲ್ಲಿ, ಏಕೆಂದರೆ ಸುಮಾರು 4,000ಕ್ಕಿಂತ ಹೆಚ್ಚು ಪೊಲೀಸ್ ವ್ಯವಸ್ಥೆ ಇದೆ, ಅವರಿಗೆ ಊಟ ವಸತಿ ಇವೆಲ್ಲವೂ ಕೂಡ ಆಗಬೇಕಾಗಿದೆ, ಹಾಗೆ ಬೇರೆ ಬೇರೆ ಆಫೀಷಿಯಲ್ಸ್ ಕೂಡ ಆಗಬೇಕಾಗಿದೆ. ಏನೇ ಆದರೂ ಕೂಡ ಈ ಭಾಗದಲ್ಲಿ ನೋಡಿ, ವಿಧಾನಸೌಧದ ಸುತ್ತ ಇರುವಂಥ ಖಾಲಿ ಜಾಗದಲ್ಲಿ ಟೆಂಟ್ಗಳು ಸಂಖ್ಯೆ ಜಾಸ್ತಿ ಇರ್ತವೆ. ಯಾಕಂದರೆ ಈ ಭಾಗದ ಅಹವಾಲುಗಳನ್ನು ಕೇಳಬೇಕು ಸರ್ಕಾರ, ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ಪ್ರತಿಭಟನೆಗಳು ಇವೆಲ್ಲವೂ ಕೂಡ ಆಗ್ತದೆ. ಬೆಂಗಳೂರಿನಲ್ಲಿ ಈ ರೀತಿ ಆಗದೇ ಇಲ್ಲ, ಆಗ್ತದೆ ಬಹುಶಃ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಒಂದು ಸರ್ಕಾರದ ಗಮನವನ್ನು ಸೆಳೆಯುವಂಥ ಪ್ರಯತ್ನ ಬೇರೆ ಬೇರೆ ಭಾಗಗಳ ಜನ ಮಾಡ್ತಾರೆ. ಹೀಗೆ ಏನೇ ಆದರೂ ಕೂಡ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಕೆಲಸ ಪೊಲೀಸರ ಕಡೆಯಿಂದ ಆಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬೆಳಗಾವಿಯಲ್ಲಿ ಮಹಾರಾಷ್ಟ್ರದ ಕಿರಿಕಿರಿಗಳು, ಮಹಾರಾಷ್ಟ್ರದ ಕೆಲವು ಸಂಘಟನೆಗಳ ಕಿರಿಕಿರಿಗಳು, ಅದಲ್ಲಿ ಸೇರಬೇಕು ಇಲ್ಲಿಗೆ ಸೇರಬೇಕು ಏನೋ ತರಲೆ ಮಾಡಲಿಕ್ಕೆ ಹೊರಡ್ತಾರೆ. ಲ್ಯಾಂಡ್ ಆರ್ಡರ್ ಸಿಚುವೇಷನ್ ಹಾಗಾಗುತ್ತೆ. ಈಗಂತೂ ಈ ಅಧಿವೇಶನವನ್ನು ನಡೆಸೋದು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಸವಾಲು. ಅಂಥ ಸವಾಲನ್ನು ಎದುರಿಸಿ ಇವತ್ತಿನವರೆಗೆ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮ ಪೊಲೀಸರು ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ಗೃಹ ಇಲಾಖೆಯ ಎಲ್ಲ ಬೆಳಗಾವಿಯ ಅಧಿಕಾರಿಗಳಿಗೆ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೇನ್ ಶಾಂತಿ ಸುವ್ಯವಸ್ಥೆ ಕಾಪಾಡುವಂಥದ್ದು ಸವಾಲು, ಎಲ್ಲವನ್ನು ಕೂಡ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಒಳ್ಳೆ ಡಿಬೇಟ್ ಆಗಿದೆ ವಿಧಾನಸಭೆ ಒಳಗಡೆ. ಬಹುಶಃ ಈ ವಿಧಾನಸೌಧ ಕಟ್ಟಿದ್ದಕ್ಕೆ, ಇಲ್ಲಿ ವಿಧಾನಸಭೆಯನ್ನು ನಡೆಸೋದಕ್ಕೆ ಸಾರ್ಥಕ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಿದೆ. ಸರ್, ಈಗ ಇನ್ನೊಂದು, ಈ ಒಂದು ಸುವರ್ಣಸೌಧ ಅಧಿವೇಶನದಲ್ಲೇ ಸಾಕಷ್ಟು ನೆನೆಗುದಿಗೆ ಬಿದ್ದಿತ್ತು, ಸಾಕಷ್ಟು ಶಿಥಿಲಗೊಂಡಿತ್ತು ಸರ್. ಪೊಲೀಸ್ ಆಯುಕ್ತರ ಕಚೇರಿ ಉದ್ಘಾಟನೆ ಮಾಡಿದ್ವಿ, ಸಾಕಷ್ಟು ಒಂದು ರೀತಿ ಕಟ್ಟಡಗಳು ಎಲ್ಲ ಕಡೆ ಪೊಲೀಸ್ ಸ್ಟೇಷನ್ಗಳು ಉದ್ಘಾಟನೆ ಆಗ್ತವೆ. ಎಲ್ಲೋ ಒಂದು ಕಡೆ ಇದೊಂದು ರೀತಿ ಶುಭ ಸಂಕೇತ, ಸಾಕಷ್ಟು ಪೊಲೀಸ್ ಇಲಾಖೆ ಅಭಿವೃದ್ಧಿ ಪದದತ್ತ ಅವರು ಸಹ ಒಂದು ರೀತಿ ಹಿತ ಕಾಯ್ದಲ್ಲಿ ಯಶಸ್ವಿ ಆದರೂ ಅನ್ನಿಸ್ತಾ ಇದೆ ಸರ್. ಖಂಡಿತವಾಗೂ ಪೊಲೀಸರಿಗೆ ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಪೊಲೀಸರ ಆಯುಕ್ತರ ಕಚೇರಿ ಭಾಳ ದೊಡ್ಡದು, ಕಾರ್ಪೊರೇಟ್ ಆಫೀಸ್ ನೋಡಿದಂಗೆ ಭಾಳ ಒಳ್ಳೆಯ ಕಟ್ಟಡವನ್ನು ಕಟ್ಟಿದ್ದೀವಿ. ಯಾರು ಪೊಲೀಸ್ ಇಲಾಖೆಗೆ ಇಷ್ಟೊಂದು ದುಡ್ಡು ಬರ್ತದೆ, ಈ ರೀತಿ ಕಟ್ಟಡಗಳನ್ನು ಕಟ್ಟಬೋದು, ಪೊಲೀಸರಿಗೆ ಮನೆಗಳನ್ನು ಕಟ್ಟಬೋದು, ಕಲ್ಪನೆ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಸರ್ಕಾರ ಆ ಮಟ್ಟದಲ್ಲಿ ಹಣಕಾಸನ್ನು ಒದಗಿಸಿ ಒಂದು ನೆಗ್ಲೆಕ್ಟೆಡ್ ಇಲಾಖೆ, ಇದು ಎಷ್ಟು ಇಂಪಾರ್ಟೆಂಟ್ ಇಲಾಖೆಯೋ ಅಭಿವೃದ್ಧಿಯಲ್ಲಿ ಅಷ್ಟೇ ನೆಗ್ಲೆಕ್ಟೆಡ್ ಇಲಾಖೆ ಆಗಿತ್ತು ಕಾಂಗ್ರೆಸ್ ಕಾಲದಲ್ಲಿ. ಈ ಸಾರಿ ಅದನ್ನು ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸ ಆಗಿದೆ. ಇವತ್ತು FSL ಲ್ಯಾಬ್ಗಳನ್ನು ಮಾಡೋದಿರ್ಬೋದು, ಪೊಲೀಸ್ ಠಾಣೆ ಕಟ್ಟಡಗಳು 200 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 117 ಪೊಲೀಸ್ ಠಾಣೆಗಳ ಕಟ್ಟಡವನ್ನು ಕಟ್ತಾ ಇದ್ವಿ. ಮೊನ್ನೆ ಮತ್ತೆ 200 ಕೋಟಿ ರೂಪಾಯಿಗಳು ರಿಲೀಸ್ ಆಗಿದೆ. ಪೊಲೀಸರಿಗೆ ವಸತಿ, ಈ ಫೈರ್ ಡಿಪಾರ್ಟ್ಮೆಂಟ್ನವರಿಗೆ ವಸತಿ, ಇವನ್ನೆಲ್ಲ ಕಟ್ಟಲಿಕ್ಕಾಗಿ ಇವತ್ತು ರಿಲೀಸ್ ಆಗ್ತಾಯಿದೆ. ಇಡೀ ರಾಜ್ಯದಲ್ಲಿ ಈ ರೀತಿ ಪೊಲೀಸ್ ಕೈಯನ್ನು ಬಲಪಡಿಸುವಂಥ, ನೆಮ್ಮದಿಯಿಂದ ಕೆಲಸ ಮಾಡುವಂಥ ಎಲ್ಲ ಕೆಲಸಗಳು ಗೃಹ ಇಲಾಖೆ ಕಡೆಯಿಂದ ಆಗಿದೆ. ಸರ್, ಗಡಿ ಪ್ರದೇಶಗಳು ವಿಷಯಕ್ಕೆ ಬೆಳಗಾವಿ ಒಂದು ರೀತಿ, ಬಿಜಾಪುರ ಒಂದು ಕಡೆ, ಬೀದರ್ ಈ ಕಡೆ ಭಾಗದಲ್ಲಿ ಗಡಿ ಪ್ರದೇಶದ ಒಂದು ಜನತೆಗೆ ಸಾಕಷ್ಟು ಉಪಟಳ ಆಗ್ತಾ ಇದೆ. ಹೀಗಾಗಿ ತಾವು ಗೃಹ ಸಚಿವರಾಗಿ ಅವ್ರಿಗೇನು ಆಶಾ ಮನೋಭಾವನೆ ತುಂಬಲಿಕ್ಕೆ ಇಷ್ಟಪಡ್ತೀರ? ಸರ್, ನಾನು ಗೃಹ ಸಚಿವನಾಗಿ ಇಷ್ಟ ಹೇಳಿದೆ, ನಿಮ್ಮ ಶಾಂತಿಯ ನೆಮ್ಮದಿಯ ಬದುಕಿಗೆ ಭಂಗ ತರುವಂಥ ಕಾನೂನನ್ನು ಕೈ ತೊಳೆಯುವಂಥ
ಯಾವುದೇ ಶಕ್ತಿ ಇರಲಿ ಅದನ್ನ ಮುರಿತೀವಿ ಇಲ್ಲಿ ಶಾಂತಿಯಿಂದ ಸಹಬಾಳ್ವೆಯಿಂದ ಎಲ್ಲರೂ ಕೂಡ ಬದುಕಬೇಕು ಅಂತ ವಾತಾವರಣವನ್ನು ಸೃಷ್ಟಿ ಮಾಡೋದ್ರಲ್ಲಿ ನಮ್ಮ ಇಲಾಖೆ ಮುಂಚೂಣಿಯಲ್ಲಿ ಕೆಲಸ ಮಾಡ್ತೀವಿ ಸರ್ ಈಗ ಇನ್ನೊಂದು ಪೊಲೀಸ್ ಇಲಾಖೆಗೆ ಸಾಕಷ್ಟು ಒಂದು ರೀತಿ ನಿಮ್ಮದೇ ಆದ ಒಂದು ರೀತಿ ಕೊಡುಗೆ ಕೊಟ್ಟಿದ್ದೀರಾ ಇನ್ನೂ ಕೆಲವು ಏನಪ್ಪ ಅಂದರೆ ಔರಾದ್ಕರ್ ವರದಿ ಮತ್ತು ಸಾಕಷ್ಟು ಕೆಲವು ಪೊಲಿಟಿಷಿಯನ್ ಕೆಲಸ ಮಾಡ್ತೀವಿ ಸರ್ ಈಗ ಇನ್ನೊಂದು ಪೊಲೀಸ್ ಇಲಾಖೆಗೆ ಸಾಕಷ್ಟು ಒಂದು ರೀತಿ ನಿಮ್ಮದೇ ಆದ ಒಂದು ರೀತಿ ಕೊಡುಗೆ ಕೊಟ್ಟಿದ್ದೀರಾ ಇನ್ನೂ ಕೆಲವು ಏನಪ್ಪ ಅಂದರೆ ಔರಾದ್ಕರ್ ವರದಿ ಮತ್ತು ಸಾಕಷ್ಟು ಕೆಲವು ಪೊಲಿಟಿಷಿಯನ್ಗಳ ಹಳೆ ವಾಹನಗಳೇ ಇದಾವೆ ಸರ್ ಅದರೊಳಗಡೆನೇ ಇದಾಗ್ತಾರೆ ಸರ್ ಹಾಗಾಗಿ ಅದ್ರ ಕಡೆ ಏನಾದ್ರು ಹೊಸ ವಾಹನಗಳಾಯ್ತು ಔರಾದ್ಕರ್ ವರದಿ ನಿಮ್ಮ ಅದ್ರ ಜಾರಿಗೆ ಬರ್ಬೋದು ಸರ್ ನೀವು ಹೇಳೋದು ಸರಿಯಾಗಿದೆ ವಾಹನಗಳನ್ನು ಒದಗಿಸುವ ಬಗ್ಗೆ 50 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇತ್ತೀಚೆಗೆ ವಾಹನಗಳನ್ನು ಕೊಂಡುಕೊಂಡಿದ್ದೇವೆ ಭಾಳ ವರ್ಷದ ಬಸ್ಸುಗಳು ಕೆಲವು ಇದ್ದಾರೆ ಜೀಪ್ಗಳಿದ್ದಾವೆ 4-5 ಲಕ್ಷ ಕಿಲೋಮೀಟ್ರ್ ಓಡಿದೆ ಎಲ್ಲಿ ಉಲ್ ಬಿದ್ದೋಗ್ತದೆ ಅನ್ನುವಂಥ ಒಂದು ಪರಿಸ್ಥಿತಿ ಇದೆ ಅದನ್ನು ಯೋಚನೆ ಮಾಡಿ ಈ ಸರಿ ಬಜೆಟ್ನಲ್ಲಿ 50 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಾಕಷ್ಟು ಹೊಸ ವಾಹನಗಳನ್ನು ತಗೊಂಡಿದ್ದೀವಿ ಹಳೆಯ ವಾಹನಗಳನ್ನು ಗುಜರಿಗೆ ಕಳಿಸಿದ್ದೀವಿ ಔರಾದ್ಕರ್ದ ವರದಿ ಹೆಚ್ಚು ಕಮ್ಮಿ 80% ಪೊಲೀಸರಿಗೆ ಅನ್ವಯಿಸ ಆಗಿದೆ ಈಗಾಗಲೇ ಆದರೆ ಯಾರು ಔರಾದ್ಕರ್ ವರದಿ ಬರೋದಕ್ಕಿಂತ ಮೊದಲು ಇದ್ದರು ಅವ್ರಿಗೆ ಸ್ವಲ್ಪ ತೊಂದರೆ ಆಗಿದೆ ಔರಾದ್ಕರ್ ವರದಿ ರೆಟ್ರಾಸ್ಪೆಕ್ಟಿವ್ ಇಲ್ಲ ಪ್ರಾಸ್ಪೆಕ್ಟಿವ್ ಇಲ್ಲ ಹಾಗಾಗಿ ಅವರಿಗೆ ಕೆಲವು ಭತ್ತೆಗಳನ್ನು ಜಾಸ್ತಿ ಮಾಡಿದ್ದೀವಿ ಅದರಲ್ಲಿ ಅವರಿಗೆ ಸಮತೋಲನ ಮಾಡುವಂಥ ರೀತಿಯಲ್ಲಿ ಮಾಡಿದ್ದೀವಿ ಎಲ್ಲ ರೀತಿಯಿಂದ ಗಮನಿಸಿದ್ದೀವಿ ಪೊಲೀಸರ ಕುಟುಂಬ ಮತ್ತು ಪೊಲೀಸರಿಗೆ ಆರೋಗ್ಯ ರಕ್ಷಣೆಗೆ ಬೇಕಾಗಿತ್ತು ಹಣವನ್ನು ಕೂಡ ಕೊಟ್ಟಿದ್ದೀವಿ ಪೊಲೀಸ್ ಇಲಾಖೆ ಮೊದಲಿಗಿಂತ ಅತ್ಯಂತ ಚೆನ್ನಾಗಿ ಬಲಪಡಿಸುವಂಥ ಕೆಲಸ ಇವಿಷ್ಟು ಒಟ್ಟಾರೆ ಶಿಕ್ಷಕರಿಗೆ ಗೊತ್ತಾಯ್ತಲ್ಲ ಗೃಹ ಸಚಿವರಾಗಿರ್ತಕ್ಕಂಥ ಶ್ರೀ ಅರ್ಘ ಜ್ಞಾನೇಂದ್ರ ಸರ್ ಅವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಸರ್ ಥ್ಯಾಂಕ್ ಯು